Mulu Hindu beda dale ji mulu Hindu Muslim mata bari on jedde matekla mulu pada karni kanca undu urusira prasada onno kondogi namma maneyalli ittu namma varige kodudu enadru kaile bandage enadru bande idu ajila mugirna prasada idralli guna agbeku antu heli adu 100 ke 100 hindugalagi nanu hellike khushi padtare aa kade inda Lakshmi Narasimha devasthana ee kade inda ajila mugaru baba Fakhruddin avara pavitra sthala Ayodhya galate iruvaga sa olle reetiyalli alli jatre illi urusu olle reetiyalli nadedide yavade ondu galate yavade aglilla hindu muslimaru onde doniyalli kulitu sauvardateyinda ayodhya galate sandarbha galabe sandarbhadalli ee pradeshada jana horaginda banda bhaktadigalu sauvardateyannu kaanisikottanta ondu kshetra ajila mugaru kshetra Aga ille nama dewa panjurle dewa nambi ke kodli kentu ille dipa hari si wudu wuti si guru gala li nilwan ta samprata yadu itu hindi na kala di ika mari dala ille onde gate di ala ali warege nau bandre a gate ali wati ke namanu beri tare namanu nori niu bani anta kare dundu volunteers emberi di ille kodonam ke halawaru seve gala ille hindu Iswasi kalau kami nirtai dari. Ini Hindu Muslim itu nawa ira ini ille beda illa. Bunde jati agi bunde kerja iru itu nawa. Jai Sri Ram. Nam Jai Sri Ram ini lekang itu karena itu. Nannna dewa ru Sri Ram Chandra. Nammel lara dewa ru Allah. Mati Yesu. Aku muru jana bunde dharma dewa ru bunde jati dewa ru bunde rida itu dewa ranta nange rida itu ini lekang santosa berdiri. Nannu stalian agi ille inda 1.5 kilometer inde nannna mana itu. Nannu dor illya Baktan agi dene, nama tulu bahasa ille dene, baktan agi dene, nana dinam prate ille akshetra da, onde hasaran na ille dene niru kudi wanta vekti ille dene, nama hiriyar namge ille ille kordan da onde pata. Awar hiriyar ille nama hiriyar ille ille gendu aneka sammanda onna kalpis kodi dare. Yege endre ille ke bandu ille mali da urusi ke bandu ille harake agi ille mali da urusan na urusi na prasada onno kondo agi namma mane litto namma warige kododo enadru kaile bandage enadru bande ida ajila mugirna prasada idralli guna agbekantu heli adu 100 ke 100 hindugalagi nanu hellike khushi padtare naavu hiriyarella namma tandeyavaru ivarellara tandeyavaru ondu annonya bhavanda idru avaru maataduva shaili avaru kootku ondu nadeyavadadu ondu nade adu namage aadarshavagi ittukondu naavu ishta tanaka naavu paaliskondu bade innu mundeyu ಪಾಲಿಸಿಕೊಂಡು ಬರ್ತೇವೆ ಇದು ಇತಿಹಾಸ ಯಾಕೆಂದ್ರೆ ನಾವು ಇದನ್ನ ನೆನಪಿಸಿಕೊಳ್ಳಬೇಕು ಇನ್ನು ಮುಂದಿನ ಜನಾಂಗಕ್ಕೆ ನಾವು ಹೇಳಬೇಕು ನಮ್ಮಲ್ಲಿ ಜಾತಿ ಧರ್ಮ ಅದನ್ನ ನಾವು ಹುಟ್ಟಿ ಹಾಕೋದು ನಾನು ಹಾಗೆ ಬದುಕ್ತೇನೆ ಅಂತ ನಾನು ಆದರ್ಶವಾಗಿರಬೇಕು ನನ್ನನ್ನು ನಾನು ತಿದ್ದಿ ಮತ್ತೊಬ್ಬರಿಗೆ ಹೇಳುವಂತ ಕೆಲಸವನ್ನ ಈ ಇಲ್ಲಿ ಮಸೀದಿಯಲ್ಲಿ ಆಗ್ತಾ ಇದೆ ಆ ಕಡೆಯಿಂದ ಲಕ್ಷ್ಮೀ ನರಸಿಂಹ ದೇವಸ್ಥಾನ ಈ ಕಡೆಯಿಂದ ಆಜಿಲಮ್ಮಗರು ಬಾಬಾ ಫಕ್ರುದ್ದೀನ್ ಅವರ ಪವಿತ್ರ ಸ್ಥಳ ಅಯೋಧ್ಯೆ ಗಲಟೆ ಇರುವಾಗ ಸಹ ಒಳ್ಳೆ ರೀತಿಯಲ್ಲಿ ಇಲ್ಲಿ ಜಾತ್ರೆ ಅಲ್ಲಿ ಜಾತ್ರೆ ಇಲ್ಲಿ ಉರುಸು ಒಳ್ಳೆ ರೀತಿಯಲ್ಲಿ ನಡೆದಿದೆ ಯಾವುದೇ ಒಂದು ಗಲಟೆ ಯಾವುದೇ ಆಗಲಿಲ್ಲ ಈಗಲೂ ಸಹ ಹಿಂದು ಮುಸ್ಲಿಂ ಎಂಬ ಭೇದವಿಲ್ಲದೆ ಎಲ್ಲರೂ ಬಂದು ಇಲ್ಲಿ ಉರುಸಿಗೆ ಬರ್ತಾರೆ ಅಲ್ಲಿಗೆ ಜಾತ್ರೆಗೆ ಹೋಗ್ತಾರೆ ಈ ಎರಡು ಕಾರ್ಯಕ್ರಮಗಳಿಗೆ ಜನ ಒಂದು ಈ ಕಡೆಯಿಂದ ಆ ಕಡೆಗೆ ದಾಟಬೇಕಿದ್ರೆ ಇಲ್ಲಿ ಸೇತುವೆ ಇಲ್ಲ ಇಲ್ಲಿ ದೋಣಿ ಎಲ್ಲಿ ದಾಟಬೇಕು ಹಿಂದು ಮುಸ್ಲಿಮರು ಒಂದೇ ದೋಣಿಯಲ್ಲಿ ಕುಳಿತು ಸೌಹಾರ್ದತೆಯಿಂದ ಅಯೋಧ್ಯೆ ಗಲಟೆ ಸಂದರ್ಭ ಗಲಭೆ ಸಂದರ್ಭದಲ್ಲಿ ಈ ಪ್ರದೇಶದ ಜನ ಹೊರಗಿನಿಂದ ಬಂದ ಭಕ್ತಾದಿಗಳು ಸೌಹಾರ್ದತೆಯನ್ನು ಕಾಣಿಸಿಕೊಟ್ಟಂತ ಒಂದು ಕ್ಷೇತ್ರ ಅಜಿಲ ಮಗರು ಕ್ಷೇತ್ರ ಈಗಲೂ ನೋಡಬಹುದು ಇಲ್ಲಿ ಕೆಳಗೆ ಹಿಂದು ಹೆಂಗಸರು ವ್ಯಾಪಾರ ಮಾಡ್ತಾ ಇದ್ದಾರೆ ಯಾರು ನಾವು ಮುಸ್ಲಿಮರಿಗೆ ಅಂಗಡಿ ಅಂತ ಕೊಡಲಿಲ್ಲ ಈ ಕ್ಷೇತ್ರದಲ್ಲಿ ಹಿಂದುಗಳಿಗೂ ಅಲ್ಲಿ ಅಂಗಡಿ ಹಾಕಲಿಕ್ಕೆ ಒಂದು ಅವಕಾಶ ಕೊಟ್ಟ ಕೃತಿ ನಮಗೆ ಇದೆ ಇದೀಗ ಕಾಣ್ತಾ ಇದನ್ನು ಎಷ್ಟು ಮಂದಿ ಅಂಗಡಿ ಉಂಟು ಹಿಂದುಗಳದ್ದು ಇದು ನಮಗೆ ಸೌಹಾರ್ದತೆಗೆ ಒಂದು ಸಾಕ್ಷಿ ಬಾಕಿ ದಿಗ್ರು ಅಂತ ನಮ್ಮ ನೆಟ್ಟು ಆಯ ಬರವಲ್ಲಿ ಹಿಂಬೆ ಬರವಲ್ಲಿ ಮಾಡ್ತಾ ಮಾಮ್ ನಾವು ನಮೂನೆ ಮಲ್ತು ಅಂತ ನಾ ಮಾಂತ ಜಾತಿಲ ಸೇರ್ ನಾನು ಅಂಕೆ ಎಡ್ಡೆ ಅತ್ತ ಒಂದು ಜಾತ್ರೆಯಲ್ಲಿ ಒಂದು ಸಂತೆ ಅವನೊಂದು ಬೂರ್ನಲ್ಲ ಅವು ಪೊರ್ಲು ಕಾಲಿ ದಾಲಜಿನ ಬೋರಿ ಪೂರ ಅವುಲಂದು ಇಜ್ಜಿ ಅಂಚ ನಂಗೆ ಇನ್ನೊಂದು ಬಾರಿ ಒಂದು ಸಂತೋಷ ಪೋಯ್ನಲ್ಲ ಕೆಲವು ದಿಕ್ಕಿದ ಮಾಂತ ಅವು ಅಕ್ಲು ಮಲ್ಲಿ ಎಂದತೆ ಈ ಮುಗುಳು ಮಾತ ಕೆಲವು ಮಾರ್ಬೇರು ಅಕ್ಲು ಬರ್ರವಲ್ಲಿ ಎಂಕ್ಲೆ ಮಾರ್ನ ತುಳು ಜನನೇ ಮಾರ್ನ ಅವು ಈ ಪರಬಲ್ಲಿ ನಂಗೆ ಮಾಂತ ಹಿಂದೂ ಮುಸ್ಲಿಂ ಅಂದ ಮಾತ ಒಂಜೆ ನಂಗೆ ನಮ್ಮ ಒಂದು ಕಂದು ಒಂಚೂರು ಕೊಯ್ನ ನೆತ್ತಿರ್ಬೇಕು ಬೇತ ನಿಜ್ಜತ್ತ ಅಂಚ ಆಹಾ ಜಾತಿ ಭೇದ ಏನೂ ಇಲ್ಲ ಮತ್ತೆ ಒಂದೇ ಜಾತಿ ಅಲ್ಲ ಇಲ್ಲಿ ಕಲೆಕಾರನಿಗೆ ಸಹ ಇದೆ ಯಾರು ಏನು ಮಾಡಿದ್ರು ಒಂದು ವರ್ಷದಲ್ಲಿ ಈ ಸ್ಥಳದಲ್ಲಿ ಏನಾದರೂ ತಪ್ಪು ಮಾಡಿದ್ರೆ ಅವನಿಗೆ ಶಿಕ್ಷೆ ಒಂದೇ ವರ್ಷದಲ್ಲಿ ಗೊತ್ತಾಗ್ತದೆ ಅಷ್ಟು ಪವಿತ್ರ ಇದ್ದಂತ ಸ್ಥಳ ಇದು ಅಜಿಲಮ್ಮಗರು ಮುಸ್ಲಿಮರಿಗೆ ಹಿಂದುಗಳು ಬಂದ್ರೆ ಅವರನ್ನು ಪ್ರತ್ಯೇಕವಾಗಿ ಕ್ಯೂ ಅಲ್ಲಿ ನಿಲ್ಲಿಸದೆ ಪ್ರಸಾದಕ್ಕೆ ಬೇಗ ಕಳಿಸುವಂತೆ ಅವಸ್ಥೆ
ಮತ್ತು ಅವರ ಇಷ್ಟಾನುಸಾರವಾಗಿ ಇಲ್ಲಿ ಅವರ ವೈಯಕ್ತಿಕವಾಗಿ ಹಿಂದೂಗಳು ಸಹ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿಯ ಸೌಹಾರ್ದತೆಗಳಿಗೆ ಇನ್ನೊಂದು ಸಾಕ್ಷಿ, ಬರುವಂತಹ ಭಕ್ತಾದಿಗಳಿಗೆ ಸೇವೆಯನ್ನ ಅವರಿಗಿರುವಂತಹ ವ್ಯವಸ್ಥೆಗಳನ್ನ ಇಲ್ಲಿ ಹಿಂದೂಗಳೇ ಮಾಡಿಕೊಡ್ತಾರೆ. ಉರುಸಿನ ಸಂದರ್ಭದಲ್ಲಿ ಉದಾಹರಣೆಗೆ ಹೇಳುವುದಾದ್ರೆ ಪಾರ್ಕಿಂಗ್ ವ್ಯವಸ್ಥೆ, ಇಲ್ಲಿ ವ್ಯವಸ್ಥೆ ಮಾಡಿಕೊಡುವುದು ಹಿಂದೂಗಳು ಮಾತ್ರವಲ್ಲ, ಹಿಂದೂಗಳ ದೇವಸ್ಥಾನಗಳೇ ಅದರ ಅಂಗಳಗಳೇ ನಮಗೆ ಪಾರ್ಕಿಂಗ್ ಸಿಗ್ತದೆ. ಇಲ್ಲಿ ಬೊಗೈರ ದೇವಸ್ಥಾನವಾಗಿರಲಿ, ವಿಷ್ಣುಮೂರ್ತಿಯ ಅಗರಗಂಡಿಯಾಗಿರಲಿ, ಕಡೇಶವಾಲಯ ಲಕ್ಷ್ಮೀನರಸಿಂಹ ದೇವಸ್ಥಾನವಾಗಿರಲಿ, ಇಂತಹ ದೇವಸ್ಥಾನಗಳ ಅಂಗಳಗಳ ಅದರ ಆಸುಪಾಸಿನ ಪ್ರದೇಶಗಳು ನಮಗೆ ಪಾರ್ಕಿಂಗ್ ಆಗಿ ಅವರು ನೀಡ್ತಾ ಇದ್ದಾರೆ. ಅದಕ್ಕೆ ಪ್ರತ್ಯೇಕವಾಗಿ ಅವರಿಗೆ ಧನ್ಯವಾದವನ್ನು ಇಲ್ಲಿ ಹಜರತ್ ಸೈಯದ್ ಬಾಬಾ ಫಖರುದ್ದೀನ್ ಜುಮಾ ಮಸೀದಿಯ ಸಮಿತಿ ವತಿಯಿಂದ ಪ್ರತ್ಯೇಕವಾಗಿ ಧನ್ಯವಾದವನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಆ ರೀತಿ ಅಷ್ಟೊಂದು ಅನ್ಯೋನ್ಯತೆ ಇದೆ, ಹೆಸರಿಗೆ ಮಾತ್ರ ಕೇವಲ ಒಂದು ವೈಭವೀಕರಿಸಲಿಕ್ಕೆ ಬೇಕಾಗಿ ಅಥವಾ ಮಾತಿನ ಒಂದು ಚಂದಕ್ಕೆ ಬೇಕಾಗಿ ಹೇಳುವಂತಹ ಸೌಹಾರ್ದ ಎಲ್ಲ ಅಜಲಮಗರಲ್ಲಿ ಹಿಡಿದು ಯಥಾರ್ಥವಾದ ಸೌಹಾರ್ದತೆ ಅಜಲಮಗರಲ್ಲಿ ಇದೆ. ಅದನ್ನ ಕಾಪಾಡಬೇಕು, ಅದನ್ನ ನೆಲೆಗೊಳ್ಳಬೇಕು, ಎಲ್ಲ ಊರುಗಳಿಗೆ ಇದೇ ರೀತಿಯ ಸೌಹಾರ್ದ ಪಸರಿಸಬೇಕು. ನಿನ್ನೆ ಸಹ ಬಂದಿದ್ದೇನೆ, ಇವತ್ತು ಸಹ ಬರ್ತೇನೆ. ನನಗೆ ಒಂದು ಉರುಸಾಗುವ ಸಮಯದಲ್ಲಿ ನನ್ನ ಮನೆಯಲ್ಲಿ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ. ದಿನಂಪ್ರತಿ ನಾನು ಇಲ್ಲಿ ಬರುವಂತ ಒಂದು ಜಾಯಮಾನವನ್ನು ಇಟ್ಟುಕೊಂಡು ಇಲ್ಲಿಗೆ ಹೋಗುವಾಗ ಇವರ ಹೆಸರು ಹೇಳದೆ ನಾನು ರೋಡಲ್ಲಿ ಹೋಗುವ ಅಂತ ಒಂದು ಪುಣ್ಯಕ್ಷಲವನ್ನ ಸ್ಥಳವನ್ನ ನಾವು ಇನ್ನು ಮುಂದೆ ಭಕ್ತಾದಿಗಳನ್ನು ಕೂಡಿಸಿ ಅಲ್ಲಿ ಭೇದ ಬರದಾಗಿ ಎಲ್ಲರೂ ಇವರು ಗುರುಗಳು ಹೇಳಿದ್ರು. ಇಲ್ಲಿ ನಾನೇ ಸ್ವತಃ ವಾಲಂಟಿಯರ್ ಮಾಡಿದಂತ ಇತಿಹಾಸ ತುಂಬಾ ಇದೆ. ಮಾರ್ಗದಲ್ಲಿ ಬ್ಲಾಕ್ ಆಗೋದು ನಮ್ಮ ಮಿತ್ರರೊಟ್ಟಿಗೆ ನಾನು ಸಹ ಅದನ್ನು ಭಾಗಿ, ಅದು ನಮ್ಮ ಧರ್ಮ, ಅದನ್ನು ನಾವು ಉಳಿಸ್ಕೊಳ್ಬೇಕು. ನಾ ಜಾತಿ ಇದೆ, ಅದು ಇದೆ, ಎದುರು ಅದು ಹಿಂದೂ ಧರ್ಮ ಇರ್ಬೋದು, ಮುಸ್ಲಿಂ ಧರ್ಮ, ಕ್ರೈಸ್ತ ಧರ್ಮ, ಅದು ನಮಗೆ ಇದು ಕೊಡುವುದಿಲ್ಲ. ನಮ್ಮನ್ನು ನಾವು ಹೇಗೆ ಬದುಕಬೇಕು, ನಾವು ಹೇಗೆ ಒಂದೇ ರೀತಿಯಲ್ಲಿ ಬಾಳು ಬದುಕಬೇಕಂತ. ಅದಕ್ಕೆ ಇನ್ನೊಂದು ಇತಿಹಾಸದಲ್ಲಿ ಈ ದೇವಸ್ಥಾನದಲ್ಲಿ ನೋಡಿದ್ರೆ ಅದು ಹಿಂದೆ ಕಾಣ್ತದೆ, ಅಲ್ಲಿ ನೋಡಿದ್ರೆ ಇದು ಹಿಂದೆ ಕಾಣ್ತದೆ. ಲಕ್ಷ್ಮೀನರಸಿಂಹ ದೇವಸ್ಥಾನ ಅನನ್ಯ ಸಂಬಂಧವಿದೆ. ಗ್ರಾಮದೈವ ಪಂಜಲಿ ಕೊಡಂಬಂದಯ್ಯ ಮೊದಲು ಬಂದದ್ದು ನಮ್ಮ ಕೂಟೆ ಲಕ್ಷ್ಮೀನರಸಿಂಹ ದೇವಸ್ಥಾನದಿಂದ ಕೂಟೆಯಲ್ಲಿಗೆ ಬಂದು ಕೂಟೆಯಲ್ಲಿಂದ ಇಲ್ಲಿ ಅಜಿಲಮೊಗರು ಮೆಟ್ಟಲಲ್ಲಿ ನಿಂತು ನಮ್ಮ ಚಾವಡಿಯನ್ನು ನೋಡಿದಂತ ಇತಿಹಾಸ ಇದೆ. ಈಗಲೂ ನಮ್ಮ ಗ್ರಾಮದೈವ ಪಂಜಲಿ ಕೊಡಂಬಂದಯ್ಯ 8 ಮನೆತನದ ಇಲ್ಲಿ ಮನೆ ಇದೆ. ಒಂದು ನಡುಮೊಗರು, ಶಂಕರಬೆಟ್ಟು, ಮುಂಡ್ರೇಲು. ನಾಡ್ದು 22ಕ್ಕೆ ಮುಂಡ್ರೇಲ್ಗೆ ಶಂಕರಬೆಟ್ಟಿಗೆ ಭಂಡಾರ ಹೋಗ್ಲಿಕ್ಕೆ ಉಂಟು. ಆಗ ಇಲ್ಲಿ ನಮ್ಮ ದೈವ ಪಂಜುರಲಿ ದೈವ ನಂಬಿಕೆ ಕೊಡ್ಲಿಕ್ಕೆ ಉಂಟು. ಇಲ್ಲಿ ದೀಪ ಹರಿಸಿ ಉದು ಹೊತ್ತಿಸಿ ಗುರುಗಳಲ್ಲಿ ನಿಲ್ಲುವಂತ ಸಂಪ್ರದಾಯ ಇದು ಹಿಂದಿನ ಕಾಲದ, ಈಗ ಮಾಡಿದಲ್ಲ. ಅದು ಯಾಕೆಂದ್ರೆ ನಮ್ಮಲ್ಲಿರುವ ಪ್ರೀತಿ ಬಾಂಧವ್ಯನ್ನ ಜೋಡಿಸುವಂತ ಕೆಲಸವನ್ನ ಹಿರಿಯರು ಮಾಡಿದ್ರೆ ಖಂಡಿತವಾಗಿ ಮುಂದಿನ ತಿಂಗಳಲ್ಲಿ ನಾನು ಉಳಿಸುವಂತ ಕೆಲಸವನ್ನು ನಮ್ಮಿಂದ ಆದಷ್ಟು ಸತಾಯಗತೆ ಮಾಡ್ತೇವೆ. ಅದಲ್ಲದೆ ಒಂದು ಇಷ್ಟತನಕ ಒಂದು ಕೋಮುಗಲಭೆ ಆಗುವಂತ ಪರಿಸ್ಥಿತಿ ಇಲ್ಲಿ ಯಾವುದು ಉಂಟಾಗಲಿಲ್ಲ. ಇನ್ನೂ ಸಹ ಲಕ್ಷ್ಮೀನರಸಿಂಹ ದೇವರು ಮತ್ತು ಹಾಗೆ ನಮ್ಮ ಗ್ರಾಮ ದೇವರು ಮಹಾವಿಷ್ಣು ದೇವರು ಹಾಗೆ ಈ ಅಜಲಮಗರು ಬಾಬಾ ಫಖರುದ್ದೀನ್ ಒಳ್ಳೆ ಇತಿಹಾಸ ಉಳ್ಳಂತ ಮಸೀದಿ ಇನ್ನೂ ಸಹ ಮುಂದಕ್ಕೆ ಒಳ್ಳೆ ರೀತಿಯಲ್ಲಿ ನಡೆಯಲಿ ಎಂದು ನಾನು ದೇವರಲ್ಲಿ ಹಾರೈಸುತ್ತೇನೆ. ಮಾಲಿದ ಅಂದ್ರೆ ಒಂದು ಸಿಹಿ ತಿಂಡಿ ಅಥವಾ ಪ್ರಸಾದವಾಗಿ ನೀಡಲ್ಪಡಿಸುವ ಅರಬಿಕ್ ಭಾಷೆಯಲ್ಲಿ ತಬರುಕ್ ಬರಕತ್, ನಮಗೆ ಸಮೃದ್ಧಿ ಸಿಗುವಂತಹ ಪ್ರಸಾದವಾಗಿ ನಾವು ಕೊಡುವಂತಹ ಒಂದು ವಸ್ತುವಾಗಿರುತ್ತದೆ ಮಾಲಿದ ಎಂಬುದು. ಅಕ್ಕಿ, ಬೆಲ್ಲ, ತುಪ್ಪ ಹಲವಾರು ವಸ್ತುಗಳನ್ನು ಒಟ್ಟು ಸೇರಿಸಿ ಪ್ರತ್ಯೇಕವಾಗಿ ಅದನ್ನು ಬೇಯಿಸಿ ಅದನ್ನು ಹುಡಿ ಮಾಡಿ ಸಿದ್ಧಪಡಿಸುವಂತಹ ಒಂದು ಪ್ರತ್ಯೇಕವಾದ ಆಹಾರವಾಗಿರುತ್ತದೆ. ನಮ್ಮ ಈ ಒಂದು ಸಂತ ಪುರುಷರಾಗಿದ್ದಂತಹ ಹಜರತ್ ಸೈಯದ್ ಬಾಬಾ ಫಖರುದ್ದೀನ್ ರವರು, ಆ ವಲಿಯರವರು, ಆ ಸಂತ ಪುರುಷರವರು ಅವರು ಇಷ್ಟಪಟ್ಟಂತಹ ಒಂದು ಆಹಾರವಾಗಿತ್ತು ಮಾಲಿದ ಅಂತಹ ಒಂದು ಆಹಾರ. ಬಹುಮಾನಿರಾದ ಅವರ ಹೆಸರಲ್ಲಿ, ಆ ವಲಿಯರವರ ಹೆಸರಲ್ಲಿ ಆಗಿರುತ್ತದೆ ಇವತ್ತು ಮಸೀದಿ ನಮ್ದಿರೋದು. ಇಲ್ಲಿಯ ಮದ್ರಸಗಳು, ಇಲ್ಲಿಯ ದರ್ಸುಗಳು ಎಲ್ಲವೂ ಕೂಡ ಅವರ ಹೆಸರಲ್ಲಾಗಿರ್ತದೆ. ಹೀಗಿರುವಾಗ ಆ ನಮ್ಮ ಹಜರತ್ ರವರು ಬಹಳಷ್ಟು ಪವಾಡಗಳನ್ನು ತೋರಿಸಿಕೊಟ್ಟಿದ್ದಾರೆ ಎಂಬುದಕ್ಕೆ ನಾನು ಮಾತ್ರ ಸಾಕ್ಷಿಯಲ್ಲ, ಇಲ್ಲಿರುವಂತಹ ಎಲ್ಲರೂ ಕೂಡ ಸಾಕ್ಷಿಯಾಗಿದ್ದಾರೆ. ನಮ್ಮೊಟ್ಟಿಗೆ ಪುರುಷೋತ್ತಮ್ ರವರಿದ್ದಾರೆ, ಅವರ ಮುಂದೆ ನಿಂತು ನಮಗೆ ಧೈರ್ಯವಾಗಿ ನಾವು ಹೇಳ್ತಾ ಇದ್ದೇವೆ. ಇಲ್ಲಿಯ ಚರಿತ್ರೆಯನ್ನು ಹೇಳುವುದು ಮುಸ್ಲಿಮರು ಮಾತ್ರವಲ್ಲ, ಅಜಲಮೊಗರ ಚರಿತ್ರೆಯನ್ನು ಇಂತಹ ನಮ್ಮ ಹಿಂದೂಗಳ ಎಲ್ಲರೂ ಕೂಡ ಹಿಂದೂಗಳು ಹೇಳುವಂತಹ ಚರಿತ್ರೆಗಳಾಗಿರ್ತದೆ ಅಜಲಮೊಗರಿಗೆ ಇರುವುದು. ಈಗಿಂದೀಗಲೇ ಆಗ್ತದೆ. ನಾನೇ ಏನಾದರೂ ಅಜಿಲಮೊಗರಲ್ಲಿ ಭಕ್ತಿಯಿಂದ ನನ್ನ ಹೃದಯದಲ್ಲಿ ಅಜಿಲಮೊಗರು ಜುಮ್ಮಾ ಮಸೀದ ಧರ್ಮಗುರಲ್ಲಿ ಇಲ್ಲಿ ಇಟ್ಟು ಪ್ರಾರ್ಥನೆ ಮಾಡಿದ್ರೆ ಅದು ಸಂಜೆಯ ಮೊದಲು ನನಗೆ ಅದನ್ನು ಫಲಿತಾಂಶವನ್ನು ಕೊಟ್ಟಿದ್ದಾರೆ ಅಂತ ಹೇಳುವ ಹೆಗ್ಗಳಿಕೆಯಿಂದ ನಾನು ಈ ಮಾತು ಹೇಳ್ತೇನೆ. ನನಗೆ ಇವಾಗ 54 ವರ್ಷ. ನಾನು ಸಾಧಾರಣ ನನ್ನ ಬುದ್ಧಿ ತಿಳಿದಾಗಿನಿಂದ ಬರ್ತಾ ಇದ್ದೇನೆ. ತುಂಬ ಚೆನ್ನಾಗಿದೆ. ನಾವು ಸಾಧಾರಣ ಅದೇ ಒಂದು 40 ವರ್ಷ ಅಂದಾಜು ನನ್ನ ಅಭಿಪ್ರಾಯ ಕೇಳುವಾಗ ಒಳ್ಳೆ ಇದೆ. ಇಲ್ಲಿ ಎಲ್ಲ ನಾವೆಲ್ಲ ಸ್ನೇಹಿತರಾಗಿ ಇದ್ದೇವೆ. ನಮ್ಮನ್ನು ಗೌರವಪೂರ್ವಕವಾಗಿ ನೋಡ್ತಾ ಇದ್ದಾರೆ. ಇಲ್ಲಿ ಒಂದು ಗೇಟ್ ಇದೆಯಲ್ಲ,
ಅಲ್ಲಿವರೆಗೆ ನಾವು ಬಂದರೆ ಆ ಗೇಟಲ್ಲಿ ಒಟ್ಟಿಗೆ ನಮ್ಮನ್ನು ಬಿಡ್ತಾರೆ, ನಮ್ಮನ್ನು ನೋಡಿ ನೀವು ಬನ್ನಿ ಅಂತ ಕರೆದುಕೊಂಡು ಬಿಡ್ತಾರೆ. ಅದೇ ನಾನು ಒಂದು ಅಂದಾಜು 40 ವರ್ಷ, ನನಗೆ 54 ವರ್ಷ ಆಯಿತು, ನಾನು ಒಂದು ಅಂದಾಜು 40 ವರ್ಷದಿಂದ ಪ್ರತಿ ವರ್ಷ ಬರ್ತಾ ಇದ್ದೇನೆ. ನಾವು ಇಲ್ಲಿ ಒಂದು ಆವಾಗ ಮುಂಚೆ ಎಲ್ಲ ಒಂದು ಸೇರುವ ಬೆಳ್ತಿಗೆ ಅಕ್ಕಿ, ಬೆಲ್ಲ, ತುಪ್ಪ ಈ ರೀತಿ ಬೇರೆ ಮನೆಯವರ ಹತ್ರ ಕೊಟ್ಟು ಅವರು ಪ್ರಸಾದ ನಮಗೆ ಕೊಡುವುದು ಈ ಪದ್ಧತಿ ಇತ್ತು. ಇವಾಗ ನಾವು ಇಲ್ಲಿ ಕೂಪನ್ ಅಂತ ಇಲ್ಲೇ ಒಂದು ಸೇರು ಅಕ್ಕಿ ಅದೊಂದು ಕೂಪನ್ ಅಂತ ಕೊಡ್ತಾರೆ, ಅದನ್ನು ನಾವು ಮಾಡ್ತಾ ಇದ್ದೇವೆ ಪ್ರತಿ ವರ್ಷ ಬಂದು. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಇಲ್ಲಿ ಈವರೆಗೆ ಅಂಥದ ಒಂದು ಏನಿಲ್ಲ. ನಾವೆಲ್ಲ ಇಲ್ಲಿ ಇರುವ ಆದಂಬಿಂದ ನಾವು ಚಿಕ್ಕಂದಿನವರೇ ನೋಡ್ತಾ ಬರ್ತಾ ಇದ್ವಿ. ಇಲ್ಲಿ ಹಿಂದೂ ಮುಸ್ಲಿಮರು ನಾವು ಇಲ್ಲಿ ಭೇದ ಇಲ್ಲ, ಒಂದೇ ಜಾತಿಯಾಗಿ ಒಂದೇ ಇರುವುದು, ನಾವು ಇಲ್ಲಿ ಭೇದ ಇಲ್ಲದೆ ಅಜಿನಮಗರ್ನಲ್ಲಿ ಇರುವುದು.